ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಟ್ರಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಈ ವಿಡಿಯೋದಲ್ಲಿ ಸ್ವರಾಜ್ 744 FE ಟ್ರಾಕ್ಟರ್ ಮಾರಾಟಕ್ಕಿದೆ. ಹಾಗೆ ನಿಮ್ಮ ಟ್ರಾಕ್ಟರ್ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಟ್ರಾಕ್ಟರ್ ಫೋಟೋಸ್ ಹಾಗೆ ಡೀಟೇಲ್ಸ್ ಕಳಿಸಿದ್ರೆ ಇದೇ ತರಹ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ ಸ್ವರಾಜ್ 744 FE ಟ್ರಾಕ್ಟರ್. ಈ ಟ್ರಾಕ್ಟರ್ ಮಾಡಲ್ 2016 2016 ಮಾಡಲ್. ನಾರ್ಮಲ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ರೀಸೆಂಟಾಗಿ ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡಿದ್ದೇವೆ ಅಂತ ಓನರ್ ಆದರೆ ಹೇಳ್ತಿದ್ದಾರೆ. ಇದು 48 HP ಟ್ರಾಕ್ಟರ್. ಈ ಗಾಡಿ ಹಾರ್ಸ್ ಪವರ್ 48 HP. ರನ್ನಿಂಗ್ ಅವರ್ಸ್ 4000 ಗಂಟೆ ರನ್ನಿಂಗ್ ಆಗಿದೆ. 4000 ಅವರ್ಸ್ ಆದರೆ ಈ ಟ್ರಾಕ್ಟರ್ ರನ್ ಆಗಿದೆ. ಈ ಟ್ರಾಕ್ಟರ್ ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ. ಟೈರ್ಸ್ ಫ್ರಂಟ್ ಆ್ಯಂಡ್ ಬ್ಯಾಕ್ ಟೈರ್ಸ್ 40% ಬಟನ್ಸ್ ಆದರೆ ಇದ್ದಾವೆ. ಹಾಗೆ ಡಾಕ್ಯುಮೆಂಟ್ಸ್ ಆಲ್ ಕ್ಲಿಯರಾಗಿದ್ದಾವೆ, ಬಟ್ ಇನ್ಶೂರೆನ್ಸ್ ಇಲ್ಲ ಅಂತ ಓನರ್ ಆದರೆ ಹೇಳ್ತಿದ್ದಾರೆ. ಈ ಟ್ರಾಕ್ಟರ್ ಲೊಕೇಶನ್ ಚಿಕ್ಕಮಂಗ್ಳೂರು ಲೊಕೇಶನಲ್ಲಾದರೆ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಚಿಕ್ಕಮಂಗ್ಳೂರು ಲೊಕೇಶನಲ್ಲಿ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಹಾಗೆ ಓನರ್ ಪ್ರೈಸ್ 4,20,000 ಹೇಳ್ತಿದ್ದಾರೆ. 4,20,000 ಪ್ರೈಸ್ ಆದರೆ ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಲ್ಲ, ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಅಂತಲೇ ಹೇಳ್ತಿದ್ದಾರೆ. ನೀವು ಆನ್ಲೈನಲ್ಲಿ ಅಡ್ವಾನ್ಸ್ ಪೇ ಮಾಡಬೇಡಿ. ಡೈರೆಕ್ಟ್ ಟ್ರಾಕ್ಟರ್ ಹತ್ರ ಹೋಗಿ ಕಂಡೀಷನ್ ಚೆಕ್ ಮಾಡಿ ತಗೊಳ್ಳಿ. ಯಾರಿಗಾದ್ರೂ ಟ್ರಾಕ್ಟರ್ ಬೇಕಾದರೆ ಓನರ್ ನಮ್ಮ ಟೈಟ್ಲಲ್ಲಿ ಕೊಟ್ಟಿರ್ತೀನಿ. ಗಾಡಿ ಬೇಕಾದರೆ ಕಾಲ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡಬೇಡಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಡೋಣ.